ಯಮಕನಮರಡ ಕ್ಷೇತ್ರದ ಸಲಾಮವಾಡಿ ಗ್ರಾಮದಲ್ಲಿ ಇಂದು ವಾಲಿಬಾಲ್ ಸ್ಪರ್ಧೆಗಳು ಜರುಗಿದವು. ಹೌದು, ಶ್ರೀ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಅವರ ಸೂಚನೆ ಮೇರೆಗೆ ಡಾಕ್ಟರ್ ಅವಿನಾಶ್ ಸೀತಾರಾಮ್ ಪಾಟೀಲ್ ಹಾಗೂ ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯ ತಾನಾಜಿ ಸುಂಡ್ಕರ್ ಇವರ ಹಸ್ತದಿಂದ ಪಂದ್ಯಾವಳಿ ಉದ್ಘಾಟನೆ ಮಾಡಿದರು. ಈ ಪದ್ಧತಿಗಳಲ್ಲಿ 20 ತಂಡಗಳು ಭಾಗವಹಿಸಿದ್ದವು. ರಾತ್ರಿಯಿಡೀ ಪಂದ್ಯಾವಳಿಗಳು ಜರುಗಿದವು. ಪಂದ್ಯಾವಳಿಗಳನ್ನು ನೋಡಿದ ಗ್ರಾಮಸ್ಥರು ಯುವಕರಿಗೆ ಉತ್ಸಾಹ ತುಂಬಿದರು. ಗ್ರಾಮೀಣ ಭಾಗದ ಯುವಕರಿಗೆ ರಾತ್ರಿಯಲ್ಲಿ ಪಂದ್ಯಾವಳಿಗಳನ್ನು ಆಯೋಜಿಸುತ್ತಿರುವುದರಿಂದ ಕ್ರೀಡಾಪಟುಗಳಿಗೆ ಮತ್ತಷ್ಟು ಹುಮ್ಮಸ್ಸು ಬರುತ್ತದೆ. ನಾವು ಇದೇ ರೀತಿ ಕ್ರೀಡೆಗಳಲ್ಲಿ ಭಾಗವಹಿಸಿ ನಮ್ಮ ಗ್ರಾಮವನ್ನು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಕ್ಕೆ ಪರಿಚಯಿಸುತ್ತೇನೆ ಎಂದು ಕ್ರೀಡಾಪಟು ಹೇಳಿದರು. ಪಾಸ್ ತಿನ್ಪಾ